ಗ್ಲೋಬಲ್ ಕನ್ನಡಿಗ. ಸೊ ಇವತ್ತು ನಾನು ಒಂದು ಮೈಕ್ರೋಫೋನ್ ತಂದಿದ್ದೀನಿ, K9 ಮೈಕ್ರೋಫೋನ್. ಇವತ್ತು ಇದನ್ನು ಅನ್ಬಾಕ್ಸಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ಅನ್ಬಾಕ್ಸಿಂಗಿಗೆ ಒಂದು ಕಟ್ಟರ್ ತಂದಿದ್ದೀನಿ. ಸೊ ಇವಾಗ ಅನ್ಬಾಕ್ಸಿಂಗ್ ಮಾಡೋಕೆ ಹೋಗೋಣ. ಸೊ ಇಲ್ಲಿದೆ ನಮ್ಮ ಬಾಕ್ಸು. ಸೊ ಅದರೊಳಗಡೆ ಒಂದು ಬಾಕ್ಸ್ ಇದೆ. ಸೊ ಮಾಡಿದ್ದೀನಿ ಕಟ್ಟು. ಸೊ ಅದರೊಳಗಡೆ ಒಂದು ಬಾಕ್ಸ್ ಇರುತ್ತಲ್ಲ, ಒಂದು ನಿಮಿಷ ಅದರಿ ಬಂತು. ಅಷ್ಟಾಗ್ತಿದೆ, ಬರ್ತಾ ಇಲ್ಲ ಅಷ್ಟಕ್ಕಾಗಂಗೆ. ಸೊ ಇಲ್ಲಿದೆ ನೋಡಿ ನಮ್ಮ ಮೈಕ್ರೋಫೋನ್. ಇಲ್ಲಿ ಹಾಕೊಳ್ತೀವಲ್ಲ ಸ್ಪೀಕರ್ ಮಾತಾಡೋಕ್ಕೆ, ಅದು. ಸೊ ಇವಾಗ ಕಟ್ ಮಾಡೋಣ. ಸೊ ಇಲ್ಲಿ ಇದೆ. ಸೊ ಹಿಂಗೆ ಓಪನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸೊ ನಮ್ಗೆ ಹೊರಗಡೆನೇ ಇದೆ. ಓಪನ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ. ಯಾವ ಕಡೆ ಇದೆ ಓಪನಿಂಗು? ಬರ್ತಾನೆ ಇಲ್ಲ. ಬಾಕ್ಸ್ ಏನಾದ್ರು ಹೊಡ್ದಾಕ್ಬೇಕಾ? ಇರಿ ನೋಡೋಣ ಹಿಂದುಗಡೆ ಕೊಟ್ಟಿದ್ದಾರ. ಹಂಗೆ ಹಿಡ್ಕೊಂಡು ಬಾಕ್ಸ್ನ ಕಟ್ ಮಾಡೋಣ ಅನಿಸ್ತಿದೆ. ಸೊ 1 ಮಿನಿಟ್ ಬ್ರೇಕಲ್ಲಿ ಬರ್ತೀನಿ ರೀ. ಸೊ ಗೈಸ್, ಬಾಕ್ಸ್ ಓಪನ್ ಮಾಡ್ಕೊಂಬಂದೆ. ಸೊ ನೋಡಿ, ಇದೆ ನಮ್ಮ ಮೈಕ್ರೋಫೋನ್, K9 ಮೈಕ್ರೋಫೋನ್. ಸೊ ಇದೆ K9. ಈ ರೀತಿ ತೆಗೆದು ತೋರಿಸ್ತೀನಿ. ಸೊ ಇದು ಮೊಬೈಲಲ್ಲಿ ಕನೆಕ್ಟ್ ಮಾಡೋದು, ಟೈಪ್ ಸಿ ಚಾರ್ಜರ್ ಥರ. ಇದನ್ನು ಕನೆಕ್ಟ್ ಮಾಡಿಬಿಟ್ಟು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ನೋಡಿ ಇಲ್ಲಿದೆಯಲ್ಲ, ಇದೆ ನಮ್ಮ ಸ್ಪೀಕರ್. ಸೊ ಕನೆಕ್ಟ್ ಮಾಡಿಕೊಂಡು ನಾವು ಮಾತಾಡೋದು. ಸೊ 2 ಕೊಟ್ಟಿದ್ದಾರೆ. ಸೊ ಮತ್ತು ಇದಕ್ಕೆ ಚಾರ್ಜರ್ ಅನ್ಸುತ್ತೆ ಇದು ಮಾಡೋದು. ಇದೇನಕ್ಕಂತ ಗೊತ್ತಿಲ್ಲ. ಸೊ ಗೈಸ್, ಸೊ ಇದೆರಡೇ ನಮ್ಮದು. ಸೊ ಇನ್ನೊಂದು ಚಾರ್ಜರ್ ಕೊಟ್ಟಿರ್ತಾರೆ. ಸೊ ಚಾರ್ಜರ್ ಬಾಕ್ಸ್ ಬಿಡೋಣ. ಸೊ ಇಲ್ಲಿ ಚಾರ್ಜರ್ ಬಾಕ್ಸು. ಸೊ ಇದೆ ಚಾರ್ಜರು. ನಿಮಿಷ ಗೈಸ್, ಇದಕ್ಕೆ ಚಾರ್ಜರು. ಮತ್ತು ಇದು ಮ್ಯಾನ್ಯುವಲ್. ಸೊ ಥ್ಯಾಂಕ್ ಯು ಗೈಸ್ ಫಾರ್ ವಾಚಿಂಗ್ ಸಮರ್ ಗ್ಲೋಬಲ್ ಕನ್ನಡಿಗ. ಸೊ ಮುಂದಿನ ವೀಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ